ಪಾಠ ಮಳೆರಾಯನ ಹುಟ್ಟು ಬರೆದವರು ಬಿಎಸ್ ಪಾಂಡುರಂಗರಾವ್ ಸಮುದ್ರ ರಾಜ ತುಂಟ ಅಂದ್ರೆ ತುಂಟ ಒಂದು ದಿವಸ ಅವನು ಹುಚ್ಚೆದ್ದು ಕುಣದ ರೇಗಿ ಭೂಮಿ ಮೇಲೆ ನುಗ್ಗದ ಅವಳ ಮನೆ ಮಠಗಳನ್ನ ನೀರಿನಲ್ಲಿ ಮುಳುಗಿಸ್ದ ದನಕರುಗಳೆಲ್ಲ ನೀರಿನ ಪಾಲಾದ್ವು ಮನುಷ್ಯರೆಲ್ಲ ಅವನ ಪ್ರವಾಹದಲ್ಲಿ ತೇಲ್ ಹೋದ್ರು ಭೂದೇವಿಯು ಗೋಳೋ ಅಂತ ಅತ್ಲು ಅವಳು ಗೋಳು ಆಕಾಶವನ್ನು ಮುಟ್ತು ಆಕಾಶದಲ್ಲಿ ಸೂರ್ಯ ಸಂಚಾರ ಹೊರಟಿದ್ದ ಭೂದೇವಿ ಅಳುವನ್ನ ಅವನು ಕೇಳಿ ಏನು ಅಂತ ಕೇಳಿದ್ ನೋಡ್ದ ಸಮುದ್ರ ರಾಜನ ಹಾವಳಿ ಅವನಿಗೆ ಗೊತ್ತಾಯ್ತು ಸೂರ್ಯ ಅವನ ಮೇಲೆ ಕಿಡಿಕಿಡಿಯಾದ ಸೂರ್ಯ ಬೆಂಕಿ ಮುದ್ದೆ ಯಾವಾಗ್ಲೂ ಧಗ ಧಗ ಉರಿತಾ ಇರ್ತಾನೆ ಅವನ ಹತ್ರ ಯಾರಾದ್ರೂ ಹೋದ್ರೆ ಸಾಕು ಅವರು ಸುಟ್ಟು ಬೂದಿ ಆಗ್ತಾರೆ ಅವನ ಮೈಯಿಂದ ಕಿರಣಗಳನ್ನ ಬಿಟ್ರೆ ಸಾಕು ದೂರ ಇರೋರು ಕೂಡ ಅಂತಾರೆ ಹೀಗಿರೋವಾಗ ಅವನು ರೇಗಿದ್ರೆ ದೇವ್ರೇ ಗತಿ ಸೂರ್ಯ ಸಮುದ್ರ ರಾಜನ ಮೇಲೆ ರೇಗಿ ಒಂದ್ಸಲ ತಿರ್ರನೆ ತಿರುಗ್ದ ಅವನ ತಿರುಗಿಗೆ ಲೋಕಗಳೆಲ್ಲ ನಡುಗಿದ್ವು ಸೂರ್ಯನ ಕಿರಣಗಳೇ ಬಿಸಿಲು ಕಿರಣಗಳ ಕಾವಿನಿಂದ ಸಮುದ್ರ ರಾಜ ತತ್ತರಿಸು ಹೋದ ಅವನ ಮೈಯೆಲ್ಲ ಕುದ್ದೋಯ್ತು ಅವನು ನೋವಿನಿಂದ ಹಾ ಹಾ ಅಂತ ಚೀರ ತೊಡಗ್ದ ಎಲ್ಲೆಲ್ಲಿಯೂ ಅವನ ಚೀರಾಟ ಕೇಳಿಸ್ತು ಬರೋ ಅಂತ ಕೂಗ್ ಮುಳುಗ್ತು ಬಿಸಿಲಿನ ತಾಪಕ್ಕೆ ಸಮುದ್ರ ರಾಜನ ಮೈ ಬೆವರ್ತು ಒಳಗಿನಿಂದ ಬೆವರು ನೀರು ಹಬೆಯಾಗಿ ಹೊರಡ್ತು ಆವಿಯಾಗಿ ಮೇಲೆ ಹೋಗಿ ಆಕಾಶದಲ್ಲಿ ಒಂದು ಕಡೆ ಸೇರಕ್ ಶುರುವಾಯ್ತು ತುಸು ಹೊತ್ತಿನೊಳಗಾಗಿ ಬೆಟ್ಟಗಳ ಸಾಲಿನಂತೆ ಕಪ್ಪಗೆ ಹೆಪ್ಪುಗುಟ್ಟು ಈ ವಿಚಿತ್ರ ನೋಡಿ ಭೂದೇವಿ ನಡುಗಿ ಹೋದ್ಲು ಕತ್ತಲು ಎಲ್ಲಿಂದ ಬಂತು ಕತ್ತಲು ಹೇಗೆ ಕವಿತು ಹೀಗೆ ಅಂತ ಯೋಚಿಸ್ತಾ ಸಮುದ್ರ ರಾಜ ಮೇಲ್ ನೋಡ್ದ ಹಾಗೆ ಯೋಚಿಸ್ದ ಸೂರ್ಯನೇ ಇದಕ್ಕೆ ಕಾರಣ ಅಂತ ತಿಳ್ಕೊಳ್ಳೋದಕ್ಕೆ ಅವನಿಗೆ ಬಹಳ ಹೊತ್ತು ಬೇಕಾಗ್ಲಿಲ್ಲ ಕೂಡ್ಲೇ ಅವನಿಗೊಂದು ಯುಕ್ತಿ ಹೊಳಿತು ಸೇಡಿಗೆ ಸೇಡು ಎಂದು ಕಟ ಕಟ ಹಲ್ಕಡಿದ ತನ್ನಿಂದ ಹುಟ್ಟಿದ ಆ ಕಾಡಿಗೆ ಕಪ್ಪನ್ನ ಮೋಡಣ್ಣ ಅಂತ ಕರೆದ ಮೋಡಣ್ಣನನ್ನ ಕರೆದು ಮಗು ನೋಡು ಸೂರ್ಯ ನನಗೆ ಹಗೆ ಅದರಿಂದ ನೀನು ಅವನನ್ನ ಕಾಡು ಅವನು ಹೋದಲ್ಲಿಗೆ ಹೋಗಿ ಅವನ ಮುಖದ ಕಾಂತಿಯನ್ನ ನಿನ್ನ ದೊಡ್ಡ ದೇಹದಿಂದ ಮರೆ ಮಾಡು ಅಂತ ಹೇಳ್ತಾನೆ ಮೋಡಣ್ಣ ತಂದೆ ಮಾತನ್ನ ಕೇಳಿ ಸೂರ್ಯನನ್ನ ತನ್ನ ಮೈಯಿಂದ ಮರೆ ಮಾಡ್ತಾನೆ ಭೂದೇವಿಗೆ ಸೂರ್ಯನಿಂದ ಬರ್ತಾ ಇದ್ದ ಬೆಳಕು ನಿಂತು ಹೋಗುತ್ತೆ ಗಿಡ ಮರಗಳು ಬಾಡಿ ಮುದುಡಿ ಹೋಗುತ್ತೆ ಮನುಷ್ಯ ಪ್ರಾಣಿ ಎಲ್ಲ ಸಾಯೋ ಹಾಗಾಗತ್ತೆ ಸೂರ್ಯನಿಗೆ ಕೋಪ ಮಿತಿ ಮೀರಿತು ಆನೆಯ ಮುಂದೆ ಆಡೆ ಅಂದ್ಕೊಂಡು ಗೆಳೆಯ ಗಾಳಿರಾಯನನ್ನ ಸಹಾಯಕ್ಕೆ ಕರೆದ ಸಮುದ್ರ ರಾಜನ ತುಂಟತನ ನೋಡಿದ್ಯಾ ಮೋಡಣ್ಣನ ಕೀಟಲೆ ಕಂಡಿಯಾ ದುರುಳರಿಬ್ಬರನ್ನು ನೋಡ್ಕೋ ಎಂದ ಗಾಳಿರಾಯ ಇನ್ನೂ ಸುಮ್ಮನಿರೋನೆ ಬರೋ ಎಂದು ಒಂದು ಸಲ ಗರ್ಜಿಸಿ ಮೇಲ್ನಿಂದ ಧುಮ್ಮನೆ ಸಮುದ್ರ ರಾಜನ ಮೇಲೆ ಕುಕ್ಕರಿಸಿ ಆಕಾಶಕ್ಕೆ ಪುಟ ನೆಗ್ದ ಮೋಡಣ್ಣನಂತೂ ಏನೋ ಬಂತು ಪ್ರಳಯ ಎಂದು ಭಯದಿಂದ ಅಲ್ಲಾಡ್ ಹೋದ ಗಾಳಿರಾಯ ಮೋಡಣ್ಣನನ್ನ ಬಿನ್ನಟ್ಟಿದ ಮೋಡಣ್ಣ ಸತ್ತೆನಪ್ಪ ಎಂದು ಕಾಲಿಗೆ ಬುದ್ಧಿ ಹೇಳ್ದ ಗಾಳಿರಾಯನ ಕೈಯಿಂದ ತಪ್ಪಿಸ್ಕೊಳ್ಳೋಣ ಅಂತ ಮೈ ಹಗುರ ಮಾಡ್ಕೊಂಡು ಓಡ್ದ ಮೋಡಣ್ಣ ಓಡಿದ್ರೆ ಅಡ್ಡ ಸಿಕ್ತು ಒಂದು ಪೆಡಂಭೂತ ನೂರಾನೇ ಗಾತ್ರ ಆಕಾರದ ಬಂಡೆಗಳ ಬೆಟ್ಟ ಆಕಾಶವನ್ನ ಮುಟ್ಟೋಷ್ಟು ಎತ್ತರ
ಉತ್ತರ ಬೆಳೆದು ಅಡ್ಡ ನಿಂತುಬಿಟ್ಟಿದೆ. ಗಾಳಿರಾಯ ಮೋಡಣ್ಣನನ್ನ ಆ ಬೆಟ್ಟಕ್ಕೆ ಡಿಕ್ಕಿ ಹೊಡೆಸ್ದ. ಅಯ್ಯಯ್ಯೋ ಅಂತ ಮೋಡಣ್ಣ ಅಳ್ತಾ ದಮ್ಮಯ್ಯ ಗುಡ್ಡೆ ಹಾಕ್ದ. ಕೇಳೋರ್ ಯಾರು? ಅವನ ಅಳುವಿನ ನೀರು ಬೆಟ್ಟದಿಂದ ನದಿಯಾಗಿ ಜಾರ್ತು. ಬಿಡಬೇಕಲ್ಲ ಗಾಳಿರಾಯ, ಬಿಡಲೇ ಇಲ್ಲ. ಮೋಡಣ್ಣನನ್ನ ಹಿಂಬಾಲಿಸ್ದ. ಹೆಮ್ಮರುಗಳು ಎತ್ತರವಾಗಿ ಬೆಳೆದು ಆಕಾಶವನ್ನ ಮುತ್ತಿಡ್ತಾ ಎದುರು ನಿಂತಿವೆ. ಮೋಡಣ್ಣ ಕಕ್ಕಬಿಕ್ಕಿಯಾದ. ಹಾಳು ಮರಗಳು ಅಂತ ಗೊಣಗ್ದ, ರೇಗ್ದ. ಗಾಳಿರಾಯ ಅಲ್ಲಿಗೂ ಬಂದು ಮೋಡಣ್ಣನನ್ನ ಮರಗಳ ಮೇಲೆ ನೂಕುಬಿಟ್ಟ. ಈಗಂತೂ ಮೋಡಣ್ಣನ ಮೈ ತೂತಾಯ್ತು. ಎಲ್ಲೆಲ್ಲಿಂದನೋ ನೀರು ಹೊರಗ್ ಬಂತು. ಆಕಾಶದಿಂದ ಮಳೆಯಾಗಿ ಸುರಿತು. ನೆಲದ ಮೇಲೆ ಹೊಳೆಯಾಗಿ ಹರಿತು. ನದಿಯಾಗಿ ಹರಿದು ಸಮುದ್ರ ಸೇರಿ ಮಹಾಸಾಗರವಾಯ್ತು. ಅಂದಿನಿಂದ ಮೋಡಣ್ಣ ಗಾಳಿರಾಯನಿಗೆ ಹೆದರ್ತಾನೆ, ಸಮುದ್ರ ರಾಜ ಸೂರ್ಯನಿಗೆ ಭಯಪಡ್ತಾನೆ. ಇವರಿಬ್ಬರ ಜಗಳದಲ್ಲಿ ಮಳರಾಯ ಹುಟ್ಟಿದ, ಜೊತೆಗೆ ಈ ಹಾಡು ಹುಟ್ಕೊಂತು. ಹುಯ್ಯೋ ಹುಯ್ಯೋ ಮಳೆರಾಯ, ಹೂವಿನ ತೋಟಕ್ಕೆ ನೀರಿಲ್ಲ. ಬಾರೋ ಬಾರೋ ಮಳೆರಾಯ, ಬಾಳೆಯ ತೋಟಕ್ಕೆ ನೀರಿಲ್ಲ.